ಹಾಯ್ ಹಲೋ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅನ್ಕೊಂತೀನಿ. ಮಹಾರಾಷ್ಟ್ರದಲ್ಲಿ ನಮ್ಮ ಸೆಕೆಂಡ್ ಡೇ ಟ್ರೆಕ್ ಸ್ಟಾರ್ಟ್ ಮಾಡ್ತಾ ನಾವಿವತ್ತು ಹೋಗ್ತಾ ಇದ್ದೀವಿ. ಇಲ್ಲಿರೋ ಒನ್ ಆಫ್ ದಿ ಫೇಮಸ್ ವಾಟರ್ ಫಾಲ್ಸ್ಗೆ, ಅದನ್ನು ಗಾಡ್ಸ್ ವ್ಯಾಲಿ ಅಂತಲೂ ಕರೀತಾರೆ. ಅದೇ ನಮ್ಮ ಕಲು ವಾಟರ್ ಫಾಲ್ಸ್. ಇದಕ್ಕೊಂದು ಶಾರ್ಟ್ ಟ್ರೆಕ್ ಪಾತ್ ಇದೆ. ಆ ಟ್ರೆಕ್ ಪಾತ್ನ ನಿಮಗೆ ತೋರಿಸ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. Kalu Waterfall! ನಮ್ಮದೊಂದು ಕಾರ್ ಇದೆ, ಈ ಕಡೆ ತೋರಿಸ್ತೀನಿ. ಸೊ ಆ ಕಾರ್ ಇದೆಯಲ್ಲ, ಆ ಕಾರ್ ನಿಂತಿರೋ ಕಡೆಯಿಂದನೇ ಟ್ರೆಕ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ಹಿಂಗೆ ಬರಬೇಕು. ಇಲ್ಲಿ ಬಂದರೆ ಸೊ ಈ ದಾರಿ ಹಿಂಗೆ ಹೋಗುತ್ತೆ. ಸೊ ಅಲ್ಲಿ ನಿಮ್ಗೊಂದು ದೇವಸ್ಥಾನ ಕಾಣಿಸ್ತಾ ಇದೆ. ಆ ದೇವಸ್ಥಾನನೇ ನಾಗೇಶ್ವರ ಟೆಂಪಲ್. ಅಂದರೆ ಇಲ್ಲಿರೋ ಖೀರೇಶ್ವರ್ ಗ್ರಾಮ್ಗೆ ಇರೋ ದೇವಸ್ಥಾನ. ಸುಮಾರು 9ನೇ ಸೆಂಚುರಿ ದೇವಸ್ಥಾನ ಅಂತ ಅದು. ಇಲ್ಲಿ ಶಿವನ ಪೂಜೆ ಮಾಡ್ತಾರೆ. ಈ ವಾಟರ್ ಸ್ಟ್ರೀಮ್ ಇದೆಯಲ್ಲ, ಈ ವಾಟರ್ ಸ್ಟ್ರೀಮ್ನ ಕ್ರಾಸ್ ಮಾಡೋಬೇಕು. ಕ್ರಾಸ್ ಮಾಡಿದ್ರೆ ನಮಗೆ ಕಲ್ಲು ವಾಟರ್ ಫಾಲ್ಸ್ಗೆ ಹೋಗೋದಕ್ಕೆ ಪಾತ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗ ಇದೆ. ಇಲ್ಲಿಂದ ಹಿಂಗೆ ಹೋಗ್ಬೇಕಾಗುತ್ತೆ, ಇಲ್ಲಿಂದ ಸ್ಟಾರ್ಟಿಂಗು. ಸೊ ಅಲ್ಲಿ ಯೂಶ್ವಲಿ ಏನು ಮಾಡ್ತಾರೆ ಅಂದರೆ, ಅಲ್ಲಿ ಟೆಂಪಲ್ ಹತ್ರ ಹೋಗಿ ಅಲ್ಲಿ ಟೆಂಟ್ ಹಾಕ್ಕೊತಾರೆ. ಸೊ ಇನ್ ಕೇಸ್ ಯಾರಾದರೂ ಲೇಟ್ ನೈಟು ಈವ್ನಿಂಗ್ ಆ ಥರ ಏನಾದ್ರು ಬಂದಿದ್ರೆ, ಸೊ ಅಲ್ಲಿ ಟೆಂಟ್ ಹಾಕೊಳೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಮತ್ತು ಅಲ್ಲೊಂದು ಹೋಟ್ಲು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಆ ಹೋಟ್ಲಲ್ಲಿ ನಮಗೆ ಏನಾದ್ರು ಮುಂಚೆನೇ ಹೇಳಿದ್ರೆ ಅವರು ಫುಡ್ಡು, ಕಾಫಿ, ಟೀ ಏನು ಬೇಕಾದ್ರು ಮಾಡಿಕೊಡ್ತಾರೆ ಇಲ್ಲಿ. ಸೊ ಅದೊಂದು ಆಪ್ಷನ್ ಇದೆ. ಮತ್ತು ಇಲ್ಲಿ ಕಲ್ಲು ವಾಟರ್ ಫಾಲ್ಸಲ್ಲಿ ಮೇಲೆ ಹೋಗಿ ಅಲ್ಲೂ ಟೆಂಟ್ ಹಾಕೊಬೋದು, ಬಟ್ ಇಲ್ಲೂ ಹಾಕೊಬೋದು. ಓಂ ನಮಃ ಶಿವ. lush green mountains. ಈಗ ಫಾರೆಸ್ಟ್ಗೆ ಎಂಟರ್. ಈ ಕಡೆ ಇರೋದೆಲ್ಲ ಗ್ರೀನ್ ಲ್ಯಾಂಡ್ ಫುಲ್ಲು. ಈ ಸೈಡೆಲ್ಲ ಫಾರೆಸ್ಟ್. ವಾವ್, ಸ್ಟೀಪ್ ಸ್ಟಾರ್ಟ್ ಆಗಿದೆ. ಸೊ ಮಳೆ ಇದ್ದರೆ ಸ್ವಲ್ಪ ಹೋಗೋದಕ್ಕೆ ಕಷ್ಟನೇ ಇದೆ, ಇಲ್ಲಾಂದರೆ ಸಮೋಡೋಗೆ. ಬಟ್ ಇಲ್ಲಿ ಇನ್ನೊಂದೇನು ಗೊತ್ತಾ, ಇಲ್ಲಿ ಈ ಟೈರೇನಲ್ಲಿ ಇಷ್ಟೊಂದು ವಾಟರ್ ಸೋರ್ಸು, ವಾಟರ್ ಸ್ಟ್ರೀಮ್ ಎಲ್ಲ ಇದ್ದರೂ ಒಂದು ಜಿಗಣ ಇಲ್ಲ. ನಮ್ಮ ವೆಸ್ಟರ್ನ್ ಘಾಟ್ಸಲ್ಲಿ ಎಷ್ಟು ಜಿಗಣ ಇರ್ತಾಯಿತ್ತು ಇಷ್ಟೊತ್ತಿಗೆ, ಇಲ್ಲಿ ಒಂದು ಜಿಗಣ ಇಲ್ಲ. ಸೊ ಇದೇ ಸೀಸನಲ್ಲಿ ಕರ್ನಾಟಕದಲ್ಲಿ ರೈನಿ ಟೈಮಲ್ಲಿ ಎಷ್ಟೊಂದು ಇದಿರುತ್ತೆ, ಚಿಗ್ನೆಸ್ ಇರುತ್ತೆ, ಬಟ್ ಇಲ್ಲಿಲ್ಲ. ಸೊ ಪ್ರಾಬ್ಲಿ ಸೊ ನಮ್ಮ ವೆಸ್ಟರ್ನ್ ಘಾಟ್ಸ್ಗೂ ಸಹ್ಯಾದ್ರಿ ರೇಂಜಸ್ಗೂ ಸೊ ಏನೋ ಡಿಫ್ರೆನ್ಸ್ ಇದೆ ಅಲ್ವಾ. ದಪ್ಪ ದಪ್ಪ ಬಂಡೆಕಲ್ಲು. ಗೆಟಿಂಗ್ ಇಂಟು ಡೀಪ್ ಇಂಟು ದ ಜಂಗಲ್. ಎಸ್ ಸ್ವಾಮಿ, ಕಲ್ಲು ಹುಷಾರು. We are going on the edge. Oh my God. Full forest guru.
ಜಿಗೆ ಹೇಳೋ, ಹಿಂಗೆ ಹೋದ್ರೆ ಎಲ್ಲಿಗೆ ಹೋಗ್ತಿದ್ದ? ಹಿಂಗೆ ಹೋಗ್ತಾ ಇದ್ರೆ वाओ आवाज आ रहा है इधर इधर वाह मगा चपले बिच्चिबिಡು ये नीचे जा सकता डाउन है हाँ नहीं नहीं कलू बहुत जोर से हो रहा है ना कुछ नहीं दिख रहा है चूरू ನಾವಲ್ಲಿ ಅಷ್ಟು ದೂರ ಪಾತಿಂದ ಇಲ್ಲಿವರೆಗೂ ಹೈಕ್ ಮಾಡ್ಕೊಂಡ್ ಬಂದ್ವಿ. ಇಲ್ಲಿ ಬಂದಾಗ ಫುಲ್ಲು ಫಾಗ್ ಇತ್ತು, ಸೊ ಏನು ಒಂಚೂರು ವಿಸಿಬಲ್ ಇಲ್ಲ. ಸೊ ಆದರೂ ಒಂದು ಅರ್ಧ ಮುಕ್ಕಾಲು ಗಂಟೆ ಸುಮ್ಮನೆ ಪೇಷನ್ಸಲ್ಲಿ ಕುತ್ಕೊಂಡ್ಬಿಟ್ವಿ, ಅದೆಷ್ಟೊತ್ತಾಗುತ್ತೆ ಆಗಲಿ ಅಂತ. ಆಮೇಲೆ ಕಾಣಿಸ್ತು ಬ್ಯೂಟಿಫುಲ್ ಆಗಿತ್ತು. ಯೋಯ್ ವಾವ್ ಯೋಯ್ ಅಪ್ಪ ವಾವ್ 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 ಸೂಪರ್. ಎಷ್ಟು ಜೋರಾಗಿ ಎಷ್ಟೊಂದು ಹೈಟಿಂದ ಫೋರ್ಸ್ ಆಗಿ ಬೀಳ್ತಾ ಇದೆ. ಸರೌಂಡಿಂಗ್ಸ್ ಅಂತೂ ಸಖತ್ ಬ್ಯೂಟಿಫುಲ್ ಆಗಿದೆ, ಒಳ್ಳೆ ಡಿಸ್ನಿ ಲ್ಯಾಂಡ್ ಅಲ್ಲಿ ಇದ್ದಂಗಿದೆ. ನಾನೇ ಘಾಟ್ अच्छा हाँ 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 ओके ओके. तो आगे 1 1 2 3 4 5 6 7 इधर का बहुत अच्छा है. ಬ್ಯೂಟಿಫುಲ್ ಕಲು ವಾಟರ್ ಫಾಲ್ಸ್ ನೋಡಿದ್ರಲ್ಲ, ಕಲು ವಾಟರ್ ಫಾಲ್ಸ್ ಹೆಂಗಿದೆ ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.